Good morning, children. Good morning, Makra. Today we will learn our first lesson. So for that you have to open your textbook page number 10. Okay, what is that poem name? Poem. We have to call it as poem, not poem. Okay, what we have to call? Poem. Poem. Okay, practice it. What we have to call? Poem. P-O-E-M. Poem. Poem. Okay. So, what is the name of the poem? Is Stopping by Woods on a Snowy Evening. What is the name of poem? Name of the poem is Stopping by Woods on a Snowy Evening. Enandre enu? En hangandre? Manju thumbida sanjeli ondu sundarava manju thumbida sundaravada sanje kaadalli kaleda nenapu. Okay. So, this poem is written by whom? Who will tell me whom it was written by whom? It is written by Robert Frost. Idina bardavaru yaru? Robert Frost. Okay. So let us read the poem. Before that, let us read the warm-up. When you go out in the evening to play with your friends, have you ever felt like playing throughout the evening without any break? Then you remember that you have studies and homework to do, and so you return home. Read the poem to find out why the poet could not. Sorry, I said again poem, it is poem. Read the poem to read to find out why the poet could not rest for long in the beautiful snowy woods. When you go out in the evening to play with your friends, andre yava sanje neevu nim friends jothege andre nim snehithara jothege aata adakke hodaga nimage anisthirbekalla ivattu sanje poorthi illi aata adbeku manege hogod beda eshtu chenagide aata adodakke anta khushi padtiri alla adre yenagutte ommagele nimge yenagutte nenapagutte nanu odbeku baribeku homework madbeku illa andre naale teacher nannanna chennaga aata adustare. If I don't complete my homework, what mom will do? Tomorrow, teacher will nicely make me play in the school. So, when you remember this all, you go back to the home, right? The same way happened with the poet in this poem. To understand, to know what has happened, why he could not wade in the beautiful snowy evening in the woods. To know that, what we have to do? We have to read the poem. So, let's begin. Whose woods these are, I think I know. His house is in the village, though he will not see me stopping here to watch his woods fill up with snow. Whose woods these are, I think I know. Idu ya woods andre yenili? Woods antandre sanna gidagalinda koodidantaha kaadige woods anta karitivi. ವುಡ್ಸ್ ಅಂದರೆ ಕಾಡು, ಸಣ್ಣ ಸಣ್ಣ ಗಿಡಗಳಿಂದ ಕುಡಿದಂಥ ಸಣ್ಣ ಕಾಡು. ಮನೆ ಹಿತ್ತಲಲ್ಲಿ ಹಿತ್ತಲಲ್ಲಿ ಆ ಕಡೆ ಈ ಕಡೆ ನೋಡ್ತೀವಲ್ಲ ಸಣ್ಣ ಸಣ್ಣ ಕಾಡುಗಳನ್ನ, ಅವಕ್ಕೆ ವುಡ್ಸ್ ಅಂತ ಕರಿತೀವಿ. ಹೂಸ್ ವುಡ್ಸ್ ದೀಸ್ ಆರ್, ಐ ಥಿಂಕ್ ಐ ನೋ, ನನಗೆ ಗೊತ್ತಿರಬೇಕು ಇದು ಯಾರ ಕಾಡು ಅಂತ. ಮೇ ಬಿ ಹೀಸ್ ಹೌಸ್ ಈಸ್ ಇನ್ ದ ವಿಲೇಜ್ ದೋ, ಅವ್ರ ಮನೆ ಈ ಕಾಡಿನ ಮಾಲಕನ ಮನೆ ನಮ್ಮ ಊರಲ್ಲಿರಬೇಕು, ಹಳ್ಳಿಯಲ್ಲಿ ಇರಬೇಕು. He will not see me stopping here. ಅದಕ್ಕೆ ಅವನು ನಾನು ಇಲ್ಲಿ ನಿಂತಿರೋದನ್ನು ನೋಡಿಲ್ಲ ಅನಿಸುತ್ತೆ. ಟು ವಾಚ್ ಹಿಸ್ ವುಡ್ಸ್ ಫಿಲ್ ಅಪ್ ವಿತ್ ಸ್ನೋ, ಇದು ಕಾಡಲ್ಲಿ ತುಂಬ ಕಾಡು ತುಂಬ ಮಂಜು ಬಿದ್ದಿರೋದನ್ನು ನೋಡೋದಕ್ಕೆ ಎಷ್ಟೊಂದು ಖುಷಿಯಾಗಿದೆ. ಇಟ್ಸ್ ವೆರಿ ನೈಸ್ ಟು ಸೀ ವುಡ್ಸ್ ಫಿಲ್ ಅಪ್ ವಿತ್ ಸ್ನೋ. ಮೈ ಲಿಟಲ್ ಹಾರ್ಸ್ ಮಸ್ಟ್ ಥಿಂಕ್ ಇಟ್ ಕ್ವೇರ್ ಟು ಸ್ಟಾಪ್ ವಿದೌಟ್ ಫಾರ್ಮ್ ಹೌಸ್ ನಿಯರ್. ನನ್ನ ಸಣ್ಣ ಕುದುರೆ ಏನು ಅನ್ಕೋಬಹುದು, ಇದೊಂಥರ ವಿಚಿತ್ರ, ಕ್ವೇರ್ ಅಂತಂದರೆ ಸ್ಟ್ರೇಂಜ್, ಸ್ಟ್ರೇಂಜ್ ಅಂದರೆ ವಿಚಿತ್ರ. ಮೈ ಲಿಟಲ್ ಹಾರ್ಸ್ ಮಸ್ಟ್ ಥಿಂಕ್ ಇಟ್ ಕ್ವೇರ್, ಕ್ವೇರ್ ಮೀನ್ಸ್ ಇಟ್ ಮೈ ಹಾರ್ಸ್ ಮೇ ಥಿಂಕ್ ಇಟ್ ಇಸ್ ಸ್ಟ್ರೇಂಜ್, ವೈ ದಿಸ್ ಪರ್ಸನ್ ಈಸ್ ಸ್ಟ್ಯಾಂಡಿಂಗ್ ಇನ್ ದ ವುಡ್ಸ್, ವೈ ದಿಸ್ ಫೆಲೋ ಈಸ್ ಸ್ಟ್ಯಾಂಡಿಂಗ್ ಇನ್ ದ ವುಡ್ಸ್. ನನ್ನ ಕುದುರೆ ಏನು ಅನ್ಕೋಬಹುದು, ಇದೊಂಥರ ವಿಚಿತ್ರ, ಯಾಕೆ ಇವನು ಕಾಡಲ್ಲಿ ನಿಂತ್ಕೊತಿದ್ದಾನೆ, ಯಾಕೆ ಯಾಕಿರ್ಬೋದು.
ಟು ಸ್ಟಾಪ್ ವಿದೌಟ್ ಫಾರ್ಮ್ ಹೌಸ್ ನಿಯರ್. ಇಲ್ಲಿ ಏನು ಸುತ್ತಮುತ್ತಲ ಯಾವುದು ಮನೆ ಇಲ್ಲ. ಹಿಯರ್ ದೇರ್ ಇಸ್ ನೋ ಹೌಸ್. ಫಾರ್ಮ್ ಹೌಸ್ ಅಂದ್ರೆ ಕಾಡಲ್ಲಿ ಹೊಲದಲ್ಲಿ ಇರುವಂತಹ ಮನೆಗಳಿಗೆ ಏನಂತ ಕರಿತೀವಿ, ಫಾರ್ಮ್ ಹೌಸ್. ದೇರ್ ಇಸ್ ನೋ ಫಾರ್ಮ್ ಹೌಸ್ ನಿಯರ್ ಅಂಡ್ ವೈ ಹಿ ಈಸ್ ಸ್ಟ್ಯಾಂಡಿಂಗ್ ಹಿಯರ್, ಇಟ್ ಇಸ್ ಸ್ಟ್ರೇಂಜ್. ಸ್ಟ್ರೇಂಜ್ ಅಂದ್ರೆ ಕ್ವೇರ್, ಕ್ವೇರ್ ಅಂದ್ರೆ ಆಶ್ಚರ್ಯ. ಬಿಟ್ವೀನ್ ದ ವುಡ್ಸ್ ಅಂಡ್ ಫ್ರೋಜನ್ ಲೇಕ್, ದ ಡಾರ್ಕೆಸ್ಟ್ ಈವ್ನಿಂಗ್ ಆಫ್ ದ ಇಯರ್. ಬಿಟ್ವೀನ್ ದ ವುಡ್ಸ್, ಕಾಡಿನ ಮಧ್ಯೆ, ಫ್ರೋಜನ್ ಲೇಕ್ ಅಂದ್ರೆ ಮಂಜುಗಡ್ಡೆಯಿಂದ ಕೂಡಿರೋಂತಹ ಹಳ್ಳ, ಹಳ್ಳದ ಮೇಲೆ, ದ ಡಾರ್ಕೆಸ್ಟ್ ಈವ್ನಿಂಗ್ ಆಫ್ ದ ಇಯರ್, ಇದು ತುಂಬಾ ಕತ್ಲೆಯಿಂದ ಕೂಡಿರುವಂತಹ ಸಂಜೆ ವೇಳೆಯಲ್ಲಿ ನಾನಿಲ್ಲಿ ನಿಂತಿದ್ದೀನಿ. ಇದು ನಮ್ಮ ಕುದುರೆಗೆ ಆಶ್ಚರ್ಯವಾಗ್ತಿರ್ಬೋದು. ಮೈ ಹಾರ್ಸ್ ಮೈಟ್ ಬಿ ಥಿಂಕಿಂಗ್ ಸ್ಟ್ರೇಂಜ್ ಬಿಕಾಸ್ ಇಟ್ ಈಸ್ ಅ ವಾಟ್ ಕೈಂಡ್ ಆಫ್ ಈವ್ನಿಂಗ್, ಇಟ್ ಈಸ್ ಅ ಈವ್ನಿಂಗ್, ಡಾರ್ಕೆಸ್ಟ್ ಈವ್ನಿಂಗ್ ಆಫ್ ದ ಇಯರ್ ಅಂಡ್ ದ ವುಡ್ಸ್ ಆರ್ ಫ್ರೋ ವುಡ್ಸ್ ಆರ್ ಬಿಟ್ವೀನ್ ದ ವುಡ್ಸ್ ದೇರ್ ಇಸ್ ಅ ಫ್ರೋಜನ್ ಲೇಕ್ ಅಂಡ್ ಐ ಆಮ್ ಸ್ಟ್ಯಾಂಡಿಂಗ್ ಹಿಯರ್ ಇನ್ ದ ಡಾರ್ಕೆಸ್ಟ್ ನೈಟ್. ಹಿ ಗಿವನ್ ಹೀಸ್ ಹಾರ್ನೆಸ್ ಬೆಲ್ಸ್ ಅ ಶೇಕ್ ಟು ಆಸ್ಕ್ ಇಫ್ ದೇರ್ ಇಸ್ ಸಮ್ ಒನ್ ಸಮ್ ಮಿಸ್ಟೇಕ್. ಹಿ ಗಿವ್ಸ್ ಹೀಸ್ ಹಾರ್ನೆಸ್ ಬೆಲ್ಸ್. ಹಾರ್ನೆಸ್ ಬೆಲ್ಸ್ ಅಂತಂದ್ರೆ ಸಣ್ಣ ಗಂಟೆಗಳು, ಅವುಗಳಿಗೆ ಏನಾಗಿರುತ್ತೆ, ಚೂಪಾಗಿರುವಂತಹ ಮುಳ್ಳುಗಳ ತರ ಅಂತ ವಸ್ತುಗಳಿರುತ್ತೆ, ಅವುಗಳನ್ನ ಏನಂತ ಕರಿತೀವಿ, ಶಾರ್ಪ್ ಹಾರ್ನೆಸ್, ಹಾರ್ನೆಸ್ ಬೆಲ್ಸ್. ಅ ಶೇಕ್ ಟು ಆಸ್ಕ್ ಇಫ್ ದೇರ್ ಇಸ್ ಸಮ್ ಮಿಸ್ಟೇಕ್. ದೇವ್ರು ಈ ಕಾಡಿನ ರಾಜ ಏನ್ ಅನ್ಕೊಂಡಿರ್ಬೋ, ಏನ್ ಮಾಡಿದಾನೆ, ಸಣ್ಣ ಮುಳ್ಳುಗಳಿಂದ ಕೂಡಿರುವಂತಹ ಗಂಟೆನ ಕೊಟ್ಟು ಬಾರಿಸ್ತಾ ಕೇಳ್ತಿರ್ಬೋದು, ಇಲ್ಲಿ ಏನಾದ್ರೂ ತಪ್ಪಾಗಿದೆಯಾ, ಇಸ್ ದೇರ್ ಎನಿ ಮಿಸ್ಟೇಕ್ ಆರ್ ಸಮ್ ಮಿಸ್ಟೇಕ್. ದ ಓನ್ಲಿ ಅದರ್ ಸೌಂಡ್ಸ್ ದ ವಿ ಸ್ವೀಪ್ ಆಫ್ ಈಸಿ ವಿಂಡ್ ಅಂಡ್ ಡೌನಿ ಫ್ಲೇಕ್. ಮತ್ ಅಲ್ಲಿ ಏನ್ ಕೇಳಿಸ್ತಾ ಇದೆ, ದ ಓನ್ಲಿ ಅದರ್ ಸೌಂಡ್ಸ್ ದ ಸ್ವೀಪ್ ಆಫ್ ಈಸಿ ವಿಂಡ್. ಸ್ವೀಪ್ ಆಫ್ ಈಸಿ ವಿಂಡ್, ನಾವು ಕಸ ಗುಡಿಸುವಾಗ ಒಂದು ಮಿದುವಾದ ಧ್ವನಿ ಬರುತ್ತಲ್ಲ, ಅದಕ್ಕೆ ಈಸಿ ಸ್ವೀಪ್. ಬಟ್ ಕಾಡಲ್ಲಿ ಯಾರು ಕಸ ಗುಡಿಸ್ತಾರೆ, ಯಾರು ಕಸ ಗುಡಿಸಲ್ಲ. ಅವಾಗ ಏನ್ ಸೌಂಡ್ ಬರ್ತಿದೆ, ನಿಧಾನ ಗಾಳಿ ಬೀಸ್ತಿದ್ದು ಮೆತ್ತನೆ ಧ್ವನಿ ಕೇಳಿಸ್ತಾ ಇದೆ. ಕಸ ಗುಡಿಸುವಾಗ ಬರೋಕ್ಕಿಂತಲೂ ಮೆತ್ತಗೆ ಇರುವಂತಹ ಧ್ವನಿ ಕೇಳಿಸ್ತಾ ಇದೆ ಈ ಕಾಡಿನ ಮಧ್ಯ. ಇದನ್ನ ಇಲ್ಲಿ ಯಾರು ತಂದಿಟ್ಟಿರ್ಬೋದು, ಹೂ ಕೆಪ್ಟ್ ಇಟ್ ಹಿಯರ್ ಇನ್ ದ ಡೌನಿ ಫ್ಲೇಕ್ಸ್. ಡೌನಿ ಫ್ಲೇಕ್ ಅಂದ್ರೆ ಸಾಫ್ಟ್ ಆಗಿರೋ, ಮೆತ್ತಗಿರುವಂತಹ ಫ್ಲೇಕ್ಸ್, ಮಂಜಿನ ಗಡ್ಡೆಗಳು, ಮೆತ್ತಗಿರುವಂತಹ ಮಂಜಿನ ಗಡ್ಡೆಗಳು ಮಾತ್ರ ಇಲ್ಲಿ ಕಾಣ್ತಿದೆ, ಬೇರೆ ಯಾರು ಕಾಣ್ತಿಲ್ಲ. ಅದ್ರ ಜೊತೆಗೆ ಮಿದುವಾಗಿ ಬೀಸ್ತಾ ಇರುವಂತಹ ಗಾಳಿ ಸದ್ದು ಕೂಡ ಕೇಳಿಸ್ತಾ ಇದೆ. ದ ವುಡ್ಸ್ ಆರ್ ಲವ್ಲಿ ಡಾರ್ಕ್ ಅಂಡ್ ಡೀಪ್. ಈ ಕಾಡು ತುಂಬಾ ಸುಂದರವಾಗಿದೆ. ಡಾರ್ಕ್ ಅಂದ್ರೆ ಕತ್ತಲೆ ತುಂಬಿರುವಂತಹ ಕಾಡು, ಹಾಗೆ ತುಂಬಾ ಆಳವಾಗಿರುವಂತಹ ಕಾಡು. ಡೀಪ್ ಅಂದ್ರೆ ಆಳವಾಗಿರುವಂತಹ ಕಾಡು. ಬಟ್ ಐ ಹ್ಯಾವ್ ಪ್ರಾಮಿಸಸ್ ಟು ಕೀಪ್. ನನ್ಗೆ ಮಾಡೋದಕ್ಕೆ ತುಂಬಾ ಕೆಲಸ ಇದೆ. ನಾನು ಯಾರಿಗೋ ಪ್ರಾಮಿಸ್ ಮಾಡಿದ್ದೀನಿ, ಏನಂತ, ನಾನು ಯಾರಿಗೋ ಮಾತು ಕೊಟ್ಟಿದ್ದೀನಿ, ನಾನು ಈ ಕೆಲಸ ಮಾಡ್ತೀನಿ ಅಂತ. ಆ್ಯಂಡ್ ಮೈಲ್ಸ್ ಟು ಗೋ ಬಿಫೋರ್ ಐ ಸ್ಲೀಪ್. ರಾತ್ರಿ ಆಗೋಕ್ಕಿಂತ ಮುಂಚೆ ನನಗೆ ತುಂಬ ದೂರ ಪ್ರಯಾಣ ಮಾಡ್ಕೊಂಡು ಹೋಗ್ಲಿಕ್ಕಿದೆ. ಐ ಹ್ಯಾವ್ ಟು ಗೋ ಮೈಲ್ಸ್ ಬಿಫೋರ್ ಐ ಸ್ಲೀಪ್ ಆ್ಯಂಡ್ ಮೈಲ್ಸ್ ಟು ಗೋ ಬಿಫೋರ್ ಐ ಸ್ಲೀಪ್. ನಾನು ಮಲ್ಗೋ ರಾತ್ರಿ ಆಗೋಕ್ಕಿಂತ ಮುಂಚೆ ತುಂಬ ದೂರ ಪ್ರಯಾಣ ಮಾಡಿ ಹೋಗಬೇಕು, ಯಾಕಂದರೆ ನಾನು ಯಾರಿಗೋ ಮಾತು ಕೊಟ್ಟಿದ್ದೀನಿ, ನಾನು ಕೆಲಸ ಮಾಡಿಕೊಡ್ತೀನಿ ಅಂತ. ಆ ಕೆಲಸ ನಿಭಾಯಿಸೋದಕ್ಕೆ ನಾನು ಏನು ಮಾಡಬೇಕು, ಪ್ರಯಾಣ ಮುಂದುವರಿಸ್ಬೇಕು. ಇಲ್ಲಿ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಯಾರು ಬೇಜಾರಾಗ್ತಿದ್ದಾರೆ, ದ ಪೋಯೆಟ್ ಆಫ್ ದಿಸ್ ಪೋಮ್. ಹೂ ಇಸ್ ದ ಪೋಯೆಟ್ ಆಫ್ ದಿಸ್ ಪೋಮ್? ಪೋಯೆಟ್ ಆಫ್ ದಿಸ್ ಪೋಮ್ ಈಸ್ ರಾಬರ್ಟ್ ಫ್ರಾಸ್ಟ್. ರಾಬರ್ಟ್ ಫ್ರಾಸ್ಟ್ ಈಸ್ ದ ಪೋಯೆಟ್ ಆಫ್ ದಿಸ್ ಪೋಮ್. ಅವರು ಈ ಸುಂದರ ಕಾಡನ್ನ, ಸುಂದರ ಕಾಡಿನಲ್ಲಿ ಕಂಡಂತಹ ಅದ್ಭುತವಾದ ಸಂಜೆನ, ಆ ಸಂಜೆಯಲ್ಲಿ ಅವ್ರು ಅನುಭವಿಸಿದಂತಹ ಮಿದುವಾದ ಗಾಳಿನ, ಅದ್ರ ಜೊತೆಗೆ ಮೆತ್ತಗೆ ಬೆಳ್ಳಗೆ ಇರುವಂತಹ ಮಂಜಿನ ಗಡ್ಡೆನ, ಅದರ ಅಲ್ಲಿರುವಂತಹ ಸುಂದರ ವಾತಾವರಣನ ಇಷ್ಟು ನೀಟಾಗಿ ವರ್ಣನೆ ಮಾಡಿದ್ದಾರೆ. ದ ಪೋಯೆಟ್ ಹ್ಯಾಸ್ ಡಿಸ್ಕ್ರೈಬ್ಡ್ ಇನ್ ದಿಸ್ ಪೋಮ್ ಅಬೌಟ್ ದ ವುಡ್ಸ್ ಆ್ಯಂಡ್ ದ ಈವ್ನಿಂಗ್ ಆ್ಯಂಡ್ ದ ಗ್ರ್ಯಾಟಿಟ್ಯೂಡ್ ಆಫ್ ದಟ್ ಈವ್ನಿಂಗ್ ಆ್ಯಂಡ್ ದ ಅಟ್ಮಾಸ್ಫಿಯರ್ ಇನ್ ದ ಆಫ್ ದಟ್ ಈವ್ನಿಂಗ್ ಇನ್ ದ ವುಡ್ಸ್. ಹೌ ಇಟ್ ಈಸ್, ಹೌ ನೈಸ್ ಟು ಫೀಲ್ ಆ್ಯಂಡ್ ಹೌ ಬ್ಯೂಟಿಫುಲ್ ದಟ್ ಈವ್ನಿಂಗ್ ವಾಸ್. ದೇರ್ ವಾಸ್ ಅ ಸ್ನೋ ಫ್ಲೇಕ್ಸ್
and there was a mild wind was blowing. This all was amazing, but he cannot stand there for a longer time because he have promised someone that I will do your work in time, and then he have to keep that promise. He have to complete his journey before the night or before the day gets over. So the poet was happy to see the beauty of the nature, right? The same way poet also remembers the things what he has to do before the evening gets over. How you be do remember that before I go to sleep, I have to complete my homework, I have to do my studies, and how you rush to home by playing. The same way the poet also is moving towards his work. Okay children, now what you all have to do, you have to read the poem and then circle the words which you don't understand. We will once again discuss this poem in the next class. Take care, bye.